ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಆದ್ಯ ಬ್ಯೂಟಿ ಟಿಪ್ಸ್ ಇನ್ ಕನ್ನಡ. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಮುಖದಲ್ಲಿ ಅಥವಾ ಕೈ ಕಾಲ್ ಮೇಲೆ ಆಗಿರುವಂಥ ಒಂದು ಸನ್ ಟ್ಯಾನನ್ನು ನೀವು ಖಂಡಿತವಾಗ್ಲೂ ರಿಮೂವ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನೀವ್ಯಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಖಂಡಿತವಾಗ್ಲೂ ಬೇಸಿಗೆಯಲ್ಲಿ ನಾವು ಬಿಸಿಲಲ್ಲಿ ತುಂಬ ಹೊತ್ತು ಓಡಾಡೋದ್ರಿಂದ ನಮ್ಮ ಸ್ಕಿನ್ನು ಟ್ಯಾನ್ ಆಗೋ ಚಾನ್ಸಸ್ ಇರುತ್ತೆ, ತುಂಬಾ ಕಪ್ಪಾಗುತ್ತೆ. ಒಂದು ಕಪ್ಪಿನ ಒಂದು ಪರದೆನೆ ನಮ್ಮ ಫೇಸ್ ಮೇಲೆ ವಿಟಮಿನ್ ಡಿ ಅಂಶ ನಮ್ಮ ಸ್ಕಿನ್ನಿಗೆ ಸಿಗುತ್ತೆ. ಬಟ್ ನಮ್ಮ ಸ್ಕಿನ್ನು ಸ್ವಲ್ಪ ಹೊತ್ತು, ನಾವು ಬಿಸಿಲಿಗೆ ಸ್ವಲ್ಪ ಹೊತ್ತು ಆಚೆ ಇದ್ರೆ ಏನೂ ತೊಂದರೆ ಆಗೋದಿಲ್ಲ. ಸೊ ಜಾಸ್ತಿ ಹೊತ್ತು ನಾವು ಬಿಸಿಲಲ್ಲಿ ಇರೋದು, ಎಲ್ಲಾದರೂ ಆಚೆ ಹೋಗಿರ್ತೀವಿ, ಸೊ ದಿನಪೂರ್ತಿ ನಾವು ಬಿಸಿಲಲ್ಲಿರ್ತೀವಿ ಅಥವಾ ಮಧ್ಯಾಹ್ನದವರೆಗೂ ಇರ್ತೀವಿ, ಆಗ ನಮ್ಮ ಸ್ಕಿನ್ನಲ್ಲಿ ಒಂದು ಟ್ಯಾನ್ ಆಗೋ ಚಾನ್ಸಸ್ ಇರುತ್ತೆ, ಸ್ಕಿನ್ ಕಪ್ಪಾಗುತ್ತೆ. ನಮ್ಮ ಫೇಸು ನಾವು ಏನಿರ್ತೀವೋ ಆ ರೀತಿ ಇರೋದಿಲ್ಲ, ಫುಲ್ ಕಪ್ಪಗಾಗಿರುತ್ತೆ. ಸ್ವಲ್ಪ ಒಂದು ಕಪ್ಪು ಪರದೆ ನಮ್ಮ ಸ್ಕಿನ್ ಮೇಲೆ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಸೊ ಈ ಒಂದು ಸ್ಕಿನ್ ಮೇಲಿರುವಂತಹ ಒಂದು ಪರದೆನ ತೆಗಿಬೇಕು ಅಂದರೆ ಒಂದು ಒಳ್ಳೆ ರೆಮಿಡಿನ ನೀವು ಒಂದು ಟ್ರೈ ಮಾಡಬೇಕು. ಆವಾಗ ಮಾತ್ರ ನಿಮ್ಮ ಸ್ಕಿನ್ನಲ್ಲಿರುವಂತಹ ಒಂದು ಟ್ಯಾನನ್ನು ನೀವು ರಿಮೂವ್ ಮಾಡ್ಕೋಬೋದು. ನಾನು ಸುಮಾರು ರೆಮಿಡಿಗಳನ್ನು ಶೇರ್ ಮಾಡಿದ್ದೀನಿ ಸನ್ ಟ್ಯಾನ್ ಅಥವಾ ಸನ್ ಬರ್ನ್ ಆಗಿರುವಂತಹ ಯಾವ ರೀತಿಯ ರೆಮಿಡಿಗಳನ್ನು ಉಪಯೋಗಿಸ್ಬೋದು, ನಾನು ಮುಂದೆ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗ್ಬೋದು. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ಹೋಮ್ ರೆಮಿಡಿನ ಹೇಗೆ ತಯಾರಿಸೋದು ಅಂತ ಫಸ್ಟು ನೋಡ್ಕೊಂಬರೋಣ. ಬನ್ನಿ, ಅಡುಗೆ ಮನೆಯಲ್ಲಿರುವಂತಹ ಒಂದು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡುವಂತಹ ಒಂದು ಹೋಮ್ ರೆಮಿಡಿ ಇದು. ಸೊ ಖಂಡಿತವಾಗ್ಲೂ ನಮ್ಮ ಅಡುಗೆ ಮನೆಯಲ್ಲಿ ಸುಮಾರು ರೆಮಿಡಿಗಳು ನಮಗೆ ಸಿಗುತ್ತೆ, ನಮ್ಮ ಸ್ಕಿನ್ನನ್ನು ವೈಟ್ ಆಗಿ ಗ್ಲೋ ಮಾಡ್ಕೊಳ್ಳೋದಕ್ಕೆ, ಮತ್ತು ಸನ್ ಟ್ಯಾನ್ ಆಗಿರೋದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಮತ್ತು ಹಾಗೆ ನಮ್ಮ ಫೇಸಲ್ಲಿರುವಂತಹ ಪಿಂಪಲ್ಸ್ ಆಗಲಿ ಅಥವಾ ಕಲೆಗಳಾಗಲಿ ಇವನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಸುಮಾರು ರೆಮಿಡಿಗಳು ನಮಗೆ ಖಂಡಿತ ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ. ಆದರೆ ಅದನ್ನು ಉಪಯೋಗಿಸುವಂತಹ ವಿಧಾನ ನಮಗೆ ಗೊತ್ತಿರೋದಿಲ್ಲ. ಖಂಡಿತ ಈ ಒಂದು ರೆಮಿಡಿನ ಈ ರೀತಿಯಲ್ಲಿ ನೀವು ತಯಾರಿಸಿ ನಿಮ್ಮ ಸ್ಕಿನ್ನನ್ನು ವೈಟ್ ಮಾಡಿಕೊಂಡು ಬ್ರೈಟ್ ಮಾಡಿಕೊಂಡು ಹಾಗೆ ಯಂಗ್ ಆಗಿ ಇರಿ ಫ್ರೆಂಡ್ಸ್. ಓಕೆ, ಸೊ ಈ ಒಂದು ರೆಮಿಡಿನ ಹೇಗೆ ತಯಾರಿಸೋದು ಅಂತ ನೋಡ್ಕೊಂಬಂದ್ರಿ ಅಲ್ಲ. ಸೊ ಈ ರೆಮಿಡಿನ ಇವಾಗ ನನ್ನ ಫೇಸಿಗೆ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಖಂಡಿತ ಈ ಒಂದು ರೆಮಿಡಿನ ನೀವು ನಿಮ್ಮ ಫೇಸಿಗೆ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಫೇಸನ್ನು ನೀಟಾಗಿ ವಾಶ್ ಮಾಡಿರಬೇಕು. ವಾಶ್ ಮಾಡಿದ ನಂತರ ರೆಮಿಡಿನ ಅಪ್ಲೈ ಮಾಡಿ ಹಾಗೆ ಅದನ್ನು ಒಂದು 10-15 ನಿಮಿಷಗಳ ಕಾಲ ನೀವು ಹಾಗೆ ಬಿಡಬೇಕು. ಬಿಟ್ಟ ನಂತರ ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿರೋಂಥ ಒಂದು ಟ್ಯಾನ್ ರಿಮೂವ್ ಆಗೋ ಹಾಗೆ ನಿಮ್ಮ ಒಂದು ಫೇಸ್ ಮೇಲಿರುವಂತಹ ಕಪ್ಪು ಕಲೆಗಳಾಗಲಿ ಅಥವಾ ಕೊಳೆ ಆಗಲಿ ಎಲ್ಲ ಕೂಡ ಒಂದು ಹೋಗೋ ಹಾಗೆ ನಿಮ್ಮ ಸ್ಕಿನ್ನನ್ನು ನೀವು ಕ್ಲಿಯರ್ ಆಗಿ ಮಾಡ್ಕೊಳ್ಳೋ ಹಾಗೆ ಒಂದು ಒಳ್ಳೆ ಮಸಾಜನ್ನು ಕೊಡಿ.
ಸೊ ಈ ರೀತಿ ಮಸಾಜ್ ಅನ್ನ ಕೊಟ್ಟ ನಂತರನೇ ನಿಮ್ಮ ಸ್ಕಿನ್ ಅಲ್ಲಿರುವಂತಹ ಒಂದು ಟ್ಯಾನ್ ರಿಮೂವ್ ಆಗೋದು. ಖಂಡಿತವಾಗ್ಲೂ ಇದು ತುಂಬಾನೇ ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಈ ಒಂದು ರೆಮಿಡಿಯಲ್ಲಿ 2-3 ಬಾರಿ ನೀವು ಉಪಯೋಗಿಸ್ಬೋದು. ತುಂಬಾನೇ ಟ್ಯಾನ್ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ದಿನ ಬಿಟ್ಟು ದಿನ ಉಪಯೋಗಿಸಿ ಒಂದು ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಆದ್ರೆ ಫಸ್ಟೇ ಒಂದ್ಸಲನೇ ನೀವು ಉಪಯೋಗಿಸ್ದಾಗ್ಲೇ ಇದರ ರಿಸಲ್ಟ್ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಜಾಸ್ತಿ ಟ್ಯಾನ್ ಆಗಿದ್ರೆ ಖಂಡಿತ ರೆಮಿಡಿಗಳನ್ನ ಉಪಯೋಗಿಸ್ತಾ ಇರಿ. ರೆಮಿಡಿನ ಉಪಯೋಗಿಸೋದ್ರಿಂದ ನಿಮ್ಮ ಸ್ಕಿನ್ ಅಲ್ಲಿರುವಂತಹ ಒಂದು ಸನ್ ಟ್ಯಾನ್, ಸನ್ ಬರ್ನ್ ಅಥವಾ ಒಂದು ಶೈನ್ ಇಲ್ಲದಿರೋಂಥ ಫೇಸ್ ಆಗಿದ್ರು ಕೂಡ ಒಂದು ಒಳ್ಳೆ ಒಂದು ಮೃದುವಾಗಿರುವಂತಹ ಒಂದು ಸ್ಕಿನ್ ನಿಮ್ಮದಾಗುತ್ತೆ. ಓಕೆ, ಸೊ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಸೀ ಯು.